ನಮಸ್ತೆ. ಶ್ರೀ ಶಿಶಿಲೇಶ್ವರ ದೇವಸ್ಥಾನ ನಮ್ಮೆಲ್ಲ ಚರ್ಮ ಕಾಯಿಲೆಗೆ ಪರಿಹಾರವನ್ನು ಕೊಡುವ ಮತ್ಸ್ಯಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಇದನ್ನು ಸಾಮಾನ್ಯವಾಗಿ ಎಲ್ಲ ಜನರು ಶಿಶಿಲೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಧರ್ಮಸ್ಥಳದಿಂದ 32 ಕಿಲೋಮೀಟ್ರ್ ದೂರ ಇರುವ ದೇವಸ್ಥಾನ ಅತ್ಯಂತ ರಮಣೀಯವಾದ ಪ್ರಕೃತಿಯ ನಡುವೆ ಇದೆ. ಈ ದೇವಸ್ಥಾನ ಕಪಿಲಾ ನದಿಯ ದಡದಲ್ಲಿ ಇದೆ. ಹೀಗೆ ಮುಂದುಗಡೆ ಹೋದರೆ ಮೊದಲಿಗೆ ನಿಮಗೊಂದು ಸೇತುವೆ ಸಿಗುತ್ತೆ. ಈ ಸೇತುವೆಯ ಮೂಲಕ ವಾಹನವನ್ನು ನಾವು ಆ ಬದಿಗೆ ಹೋಗಲಿಕ್ಕೆ ಉಪಯೋಗಿಸ್ಕೊಳ್ಬೋದು. ತೀರಾ ಹೊಸಬರಾದರೆ ದಯವಿಟ್ಟು ವಾಹನವನ್ನು ಈ ಸೇತುವೆಯ ಮೇಲೆ ಓಡಿಸುವ ಪ್ರಯತ್ನ ಮಾಡಬೇಡಿ. ಅತ್ಯಂತ ಪವಿತ್ರವಾದ ಕಪಿಲಾ ನದಿಯ ಆ ಬದಿಯಲ್ಲಿ ಇರುವ ದೇವಾಲಯಕ್ಕೆ ಈ ಸೇತುವೆ ಸಂಪರ್ಕ ಸಾಧನವಾಗಿದೆ. ಅತ್ಯಂತ ರಮಣೀಯವಾದ ನಿಸರ್ಗದ ನಡುವೆ ಇರುವ ದೇವಾಲಯವಿದು. ಇಲ್ಲಿಗೆ ಬರುವ ಭಕ್ತರು ದಯವಿಟ್ಟು ಮೇಲ್ಸೇತುವೆಯನ್ನು ಉಪಯೋಗಿಸಿಕೊಂಡೇ ನದಿಯನ್ನು ದಾಟಿ. ಅದೇ ರೀತಿಯಾಗಿ ಪ್ಲಾಸ್ಟಿಕ್ಕು ಮತ್ತು ಇನ್ನಿತರ ತ್ಯಾಜ್ಯಗಳನ್ನು ನಿಮ್ಮ ಕಾರಿನಲ್ಲೇ ಬಿಟ್ಟು ಬರೋದು ನಿಜವಾದ ಭಗವಂತನ ಕೈಕರ್ಯ. ಈ ದೇವಾಲಯಕ್ಕೆ ಹೋಗ್ತಾ ಬಲಬದಿಯಲ್ಲಿ ನಿಮಗೆ ಆ ದೇವ ಮೀನುಗಳಿಗೆ ಉಣಬಡಿಸಲು ಪುರಿ ಸಿಗತ್ತೆ, ಅದನ್ನು ಮಾತ್ರ ನೀವು ಖರೀದಿ ಮಾಡಿಕೊಳ್ಳಿ. ಅದೇ ರೀತಿಯಾಗಿ ಈ ದೇವಾಲಯಕ್ಕೆ 800 ವರ್ಷಕ್ಕಿಂತ ಅಧಿಕವಾದ ಇತಿಹಾಸ ಇದೆ. ಈ ದೇವಾಲಯದಲ್ಲಿ ಇರುವ ಶಿಶಿಲೇಶ್ವರ ಉದ್ಭವಲಿಂಗ. ಶಿಶಿಲೇಶ್ವರನ ಒಟ್ಟಿಗೆ ಈ ದೇವಾಲಯದಲ್ಲಿ ಶ್ರೀ ದುರ್ಗಾ ಮಾತಾ, ಮಹಾಗಣಪತಿಯು ಕೂಡ ನಮಗೆ ದರ್ಶನವನ್ನು ಕೊಡ್ತಾರೆ. ಶುದ್ಧ ಮನಸ್ಸಿನಿಂದ, ಶ್ರದ್ಧೆಯಿಂದ ಯಾರು ಇಲ್ಲಿ ಬಂದು ಸಂಕಲ್ಪವನ್ನು ಮಾಡ್ತಾರೆ, ತಮ್ಮ ಚರ್ಮ ಕಾಯಿಲೆಗೆ ಹರಿಕೆಯನ್ನು ಹೊತ್ಕೊಳ್ತಾರೆ, ಅಂಥವರ ಚರ್ಮ ಕಾಯಿಲೆಗಳೆಲ್ಲ ನಿವಾರಣೆ ಆಗಿದೆ ಎಂಬುದಾಗಿ ಹಲವಾರು ಭಕ್ತರ ಅನುಭವ. ಇಲ್ಲಿರುವ ಈ ದೇವ ಮೀನುಗಳನ್ನು ಎಲ್ಲ ಧರ್ಮೀಯರು ಕೂಡ ಬಂದು ಸೇವಿಸ್ತಾರೆ. ವಿಶೇಷವಾಗಿ ಈ ಜಾಗದಿಂದ 2 ಕಿಲೋಮೀಟ್ರ್ವರೆಗೆ ಯಾರೂ ಕೂಡ ಮೀನನ್ನು ಹಿಡಿಬಾರದು ಎಂಬುದಾಗಿ ನಿಷೇಧ ಇದೆ. ಈ ನಿಷೇಧ ಬ್ರಿಟಿಷರ ಕಾಲದಿಂದಲೂ ಕೂಡ ಇತ್ತು ಎಂಬುದಾಗಿ ಮಾಹಿತಿ. ಕೆಲವು ದಶಕದ ಹಿಂದೆ ಕೆಲವು ಕಿಡಿಗೇಡಿಗಳು ಈ ದೇವ ಮೀನುಗಳಿಗೆ ವಿಷವನ್ನು ಹಾಕಿಬಿಟ್ಟಿತ್ತು. ಎಲ್ಲ ಮೀನುಗಳು ಮರಣವನ್ನು ಹೊಂದಿತ್ತಂತೆ. ಸುತ್ತ ಇರುವ ಭಕ್ತರು ಕಣ್ಣೀರನ್ನು ಇಡುತ್ತಾ ಕ್ಷಮೆಯನ್ನು ಯಾಚಿಸುತ್ತಾ ಆ ಎಲ್ಲ ಮೀನುಗಳಿಗೆ ಒಂದು ಸ್ಮಾರಕವನ್ನು ಮಾಡಿದ್ದಾರೆ. ಇವತ್ತು ಕೂಡ ನೀವು ಅದನ್ನು ನೋಡ್ಬೋದಾಗಿದೆ. ಆದ್ದರಿಂದ ದಯವಿಟ್ಟು ನೀವು ಹಾಕುವ ಏನು ವಸ್ತುಗಳೇನಿದೆ ಅವೆಲ್ಲವೂ ಕೂಡ ನೈಸರ್ಗಿಕವಾಗಿರಲಿ. ನೀವು ಸೋಪು, ನಿಮ್ಮ ಒಲ ಉಡುಪುಗಳು, ಲಕೋಟೆಯಲ್ಲಿರುವ ಆಹಾರಗಳನ್ನು ದಯವಿಟ್ಟು ನದಿಗೆ ಎಸೆದು ಹೋಗಬೇಡಿ. ಅದು ಇಂಥ ಹಲವಾರು ಜಲಚರಗಳ ಸಾವಿಗೆ ಕಾರಣ ಆಗ್ಬೋದು. ಆ ಪಾಪ
ನಮ್ಮ ವಂಶವನ್ನೇ ಕಾಡುತ್ತೆ ಎನ್ನುವುದನ್ನು ನಾವು ಮರಿಬಾರದು. ದಯವಿಟ್ಟು ಬನ್ನಿ, ಭಗವಂತನಲ್ಲಿ ಶರಣಾಗಿ ಎಲ್ಲರೂ ಅನುಗ್ರಹಕ್ಕೆ ಪಾತ್ರರಾಗಿ ಇನ್ನೊಂದು ವಿಡಿಯೋಲಿ ನಮಗೆ ಸಿಗ್ತೀನಿ. ಒಳ್ಳೆಯದಾಗಲಿ, ಶುಭ ದಿನ.